ಇಚ್ಛೆಗೆ ಮಾತೆ. ಕೃಷ್ಣರ ಸಂಹಾರ ಮಾಡಿ ಕೃಷ್ಣ ರಕ್ಷಣೆ ಮಾಡೋ ಮಹಾ ತಾಯಿಯಮ್ಮ ನೀನು. ನನ್ನ ಪತಿ ಮೈದರ ರೈತರ ಉಸಿರಲ್ಲಿ ಉಸಿರಾಗಿ ಈ ಜಗತ್ತಿನಲ್ಲಿ ಅವರು ವಿಜಯದ ಸಂಕೇತದಲ್ಲಿ ತಿರಾಡುವಂತೆ ರಕ್ಷಣೆ ಮಾಡೋ ಭಾರ ನಿನ್ನೇ ಕೂಡಿದೆ ತಾಯಿ, ನಿನ್ನೇ ಕೂಡಿದೆ. ಇವತ್ತು ವಿಜಯದಶಮಿ ಅಲ್ಲವೇ, ಅದಕ್ಕೋಸ್ಕರ ಈ ಪೂಜಾ ಸಂಭ್ರಮ. ಬನ್ನಿ, ನೀವು ಕೂಡ ಆ ತಾಯಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದುಕೊಂಡು ಪ್ರಸಾದ ತೆಗೆದುಕೊಳ್ಳುವರಂತೆ. ಮಹೇಶ್ವರಿ ಪರಮೇಶ್ವರನ ಪ್ರಿಯ ಸತಿ, ಶುಂಭಾ ಸುಂಬರನ್ನು ಸಂಭರಿಸಿ ಚಾಮುಂಡಿಯಾದೆ. ಇಂದು ರಕ್ತ ಬೀಜಾಪುರವನ್ನು ಸಂಭರಿಸಿ ಈ ವಿಜಯದಶಮಿ ವಿಜಯಶಾಲಿಯಾದ ನಿನಗೆ ನನ್ನ ವಿಶೇಷವಾದ. ಇದೇನು ಸ್ವಾಮಿ ಇಂಥ ವಿಶೇಷವಾದ ನಮಸ್ಕಾರ? ಹೌದು ಸೀತಾ, ಹದಕ್ಕೆ ತಕ್ಕಂತೆ ಮಳೆಯಾಗಿ ಬೆಳೆ ಬಂದು ಆ ಮಾಲನ್ನು ಮಾರಿ ಈ ರೈತರು ಮಹಾರಾಜರಾಗಬೇಕೆಂಬ ಆಸೆಯನ್ನು ಮಣ್ಣು ಮಾಡುತ್ತಿರುವ ಈ ಮಹಾಪಾಪಿಗಳ ಸಂಹಾರ ಯಾವಾಗ ಎಂದು ನನ್ನ ಮನಸ್ಸು ಸಂಕಟವಾಗುತ್ತಿದೆ. ಅಂದ್ರೆ ಅಷ್ಟೇ ಅಲ್ಲ ಸೀತಾ, ಎಲ್ಲಿ ಹೋದರೂ ಲಂಚ ಲಂಚ ಜಾತಿ ಜಾತಿಗಳ ನಡುವೆ ಜಗಳ ಹಚ್ಚಿ. ಕೈ ಕೆಸರಾದ್ರೆ ಬಾಯಿ ಮೊಸರು ಎನ್ನುವ ಗಾದೆ ಮಾತನ್ನು ಅರ್ಥ ಮಾಡಿಕೊಳ್ಳದ ಅವಿವೇಕಿಗಳು ತುಂಬಿದ್ದಾರೆ ಈ ಜಗದಲ್ಲಿ. ಹೆಜ್ಜೆ ಹೆಜ್ಜೆಗೂ ಲಜ್ಜೆಕೋರರಾಗಿ ತಾಲಿಗೆ ಹೆಜ್ಜೆ ಕಟ್ಟಿಕೊಂಡು ಮಹಾತ್ಮ ಗಾಂಧೀಜಿಯವರ ರಾಮರಾಜ್ಯದ ಕನಸನ್ನು ನನಸು ಮಾಡದೆ ದಿನಕ್ಕೊಂದು ಕೊಲೆ ಸುಲಿಗೆ ಅನ್ಯಾಯ ಅತ್ಯಾಚಾರ ಮಾಡುತ್ತಾ ಸರ್ಕಾರದ ಆಸ್ತಿಯನ್ನೆಲ್ಲ ನನ್ನದೇ ಎಂದು ಬೀಗಿ ಬಡವರ ಹೆಣದ ರಾಶಿಯ ಮೇಲೆ ಪಾಪದ ಮಹಲನ್ನು ಕಟ್ಟಿ ಪೊಕಾಸಿ ನಗುವ ಬೆಟ್ಟಪ್ಪನಂತವರು ಇನ್ನೂ ಇದ್ದಾರೆ ಸೀತಾ ಈ ಜಗದಲ್ಲಿ. ಅದು ನಿಮ್ಮಂಥ ವೀರ ಪುರುಷರ ತೋಳು ಬಲದಲ್ಲಿ ಅಡಗಿದೆ. ರೈಷ್ಠನೇ ರಾಷ್ಟ್ರದ ಸಂಪತ್ತು ಎಂದು ಎಲ್ಲಾ ರೈತರು ಒಟ್ಟಾಗಿ ಕೂಗಿದರೆ ಸಾಕು, ಆ ಕೂಗಿನ ಶಕ್ತಿಗೆ ಅಡಿಗೆ ಹೋಗುವುದು ಅವರ ಅಹಂಕಾರ. ಹೌದು ಸೀತಾ ಹೌದು, ಒಕ್ಕಟ್ಟಿಗೆ ಬಿಕ್ಕಟ್ಟೆಂಬಂತೆ ನರಗುಂದನ ಬಂಡಾಯದಂತೆ ರೈತರೆಲ್ಲರೂ ಒಕ್ಕಟ್ಟಾಗಿ ನಿಂತರೆ ಗುಡಿಯಾಗಿ ಹೋಗುವುದು ಅವರ ದೇಹ. ಹೊಲದಲ್ಲಿ ಕೆಲಸ ಮಾಡಿ ನಿಮಗೆ ತುಂಬಾನೇ ಧನ್ಯವಾಗಿರ್ಬೇಕು. ಹೊಲದಲ್ಲಿ ನೀರು ಕುಡಿರಿ, ಆಮೇಲೆ ಬೇಕಿದ್ರೆ ಮಾತು ಹೇಳುವರಂತೆ. ಸೀತಾ, ಬಿಡದೆ ಸುರಿಯುತ್ತಿರುವ ಈ ಮಳೆಯ ರಾಯನ ಅರ್ಭಟಕ್ಕೆ ಹೊಲವೆಲ್ಲ ತುಂಬಾ ಕಸವಾಗಿತ್ತು. ಅದನ್ನು ನಾಶನ ಮಾಡಬೇಕೆಂದರೆ ಎತ್ತುಗಳಿಗೂ ಕೂಡ ತುಂಬಾ ಭಾರವಾಗಿ ಬಿಟ್ಟಿತ್ತು. ಸೀತಾ, ಈ ವರ್ಷದ ಈ ಮಳೆ ಬೆಳೆಯನ್ನು ನೋಡಿದರೆ ಈ ರೈತರು ಮಾಡಿದ ಸಾಲವೆಲ್ಲ ತೀರುವುದರಲ್ಲಿ ಸಂದೇಹವಿಲ್ಲ ಸೀತಾ. ಅದಕ್ಕೆ ಡಿಆರ್ ಗೋಚರ್ ಕವಿಗಳು ಒಂದು ನಾಟಕ ಬರೆದಿದ್ದಾರೆ, ರೈತನ ಕರೆ ಜಗವಿಲ್ಲ ಸಕ್ಕರೆ ಅಂತ. ಹೌದು ಸೀತಾ, ರೈತನ ಹೆಸರು ನಾಡಿನ ಉಸಿರಾಗಿ ಈ ರೈತರೆಲ್ಲರೂ ಸಂತೋಷದಿಂದಿದ್ದರೆ ಅಷ್ಟೇ ಸಾಕು ಸೀತಾ. ಹಾ ಸೀತಾ, ಇದೇ ಸಂತೋಷದ ಸಮಯದಲ್ಲಿ ನಾವಿಬ್ಬರು ಒಟ್ಟಾಗಿ ಸಾಲ ಮಾಡಬೇಕೆ? ನಿಮಗೆ ಹಾಡಿನ ಚಿಂತೆನಾ?
ನಮಗೆ ಹೊಲ ಮಾರಿದ್ದು ಅಷ್ಟೇ, ಹಂಡೆ ಎಲ್ಲ ಅಂದ ಹೊಲ ಕೊಟ್ಟವನ ಹತ್ರ ಅದನ್ನು ತೆಗೆದುಕೊಂಡು ಹೋದೆ. ಆದರೆ ಆ ಧರ್ಮವಂತ ತೆಗೆದುಕೊಳ್ಳಲೇ ಇಲ್ಲ. ಶಿವ ಶಿವ, ಏನೆಂದು ಧರ್ಮವಂತ? ನಾನು ನಿಮಗೆ ಹೊಲ ಕೊಟ್ಟಿದ್ದೇನೆಂದರೆ ವಸ್ತುಗಳು ಯಾವುವು ನಮ್ಮೂ ಅಲ್ಲ, ಅವೆಲ್ಲ ನಿಮಗೆ ಸೇರಿದ್ದೀವಿ ಅಂತ ಹೇಳಿದ್ರು. ಆದರೆ ಅದಕ್ಕೆ ಒಪ್ಪದ ನಾನು ಅವೆಲ್ಲ ನಿಮಗೆ ಸೇರಿದ್ದಂದು ಜೋರಾಗಿ ಹೇಳಿದೆ. ಮುಂದೆ ಏನಾಯ್ತಪ್ಪ? ನಮ್ಮಿಬ್ಬರ ವಾದ ವಿವಾದ ಬಹಳ ಒಳಗೆ ಹೋಯಿತು. ಅಲ್ಲೇ ನಡೆಯುತ್ತ ಕೃಷಿ ಸಮ್ಮೇಳನದಲ್ಲಿ ಆಗಮಿಸಿದ್ದ ಸಿದ್ದೇಶ್ವರ ಶ್ರೀಗಳ ಕಡೆ ಹೋಯಿತು. ನಮ್ಮ ಆಚಾರ ವಿಚಾರವನ್ನು ವಿಚಾರಿಸಿದ ಶ್ರೀಗಳು ಅಲ್ಲೇ ಇದ್ದ ಜಿಲ್ಲಾಧಿಕಾರಿಗಳಿಗೆ ಆ ಹಂಡೆಯನ್ನು ಒಪ್ಪಿಸಿದರಣ್ಣ. ಆ ಹಂಡೆಯನ್ನು ಒಪ್ಪಿಸಿ ನಕ್ಕು ನಲ್ಲದಾಡಿ ಈ ರೈತರ ಸತ್ಯವನ್ನು ಅರ್ಥ ಮಾಡಿಕೊಂಡು ಈ ರೈತರ ಹೆಸರೇ ನಾಡಿನ ಉಸಿರೆಂದು ಆಶೀರ್ವಾದ ಮಾಡಿದ್ರಣ್ಣ. ಆಶೀರ್ವಾದ ಅಷ್ಟೇ ಅಲ್ಲ, ಅದೇ ಕೃಷಿ ಸಮ್ಮೇಳನದಲ್ಲಿ ನನಗೆ ಸನ್ಮಾನ ಮಾಡಿ ಈ ಬೆಳ್ಳಿ ನೇಗಿಲು ನೀಡಿ ಈ ಹಸಿರು ಶಾಲು ಸೀರೆ ಕೂಡ ಹೊಲಿಸಿ ನನಗೊಂದು ಮಾತು ಹೇಳಿದ್ರಣ್ಣ. ಬೇಗ ಹೇಳಪ್ಪ. ಬಜರಂಗಿ, ಸತ್ಯವನ್ನೇ ನಿನ್ನ ಮೈಗೆ ಎಂಟಿಸಿಕೊಂಡು ನಿತ್ಯ ನೀ ನಡೆಯುವ ಮುಂದೆ ಹತ್ತಾರು ಅಧಿಕಾರಿಗಳಲ್ಲಿ ಆಶೀರ್ವಾದ ಮಾಡಿದ್ರಣ್ಣ. ತಮ್ಮ, ಸತ್ಯವಂತನಾಗಿ ಆ ಬಜರಂಗಿಯ ದಯದಿಂದ ನೀನು ನನ್ನ ತಮ್ಮನಾಗಿ ಹುಟ್ಟಿದ್ದಕ್ಕೂ ಸಾರ್ಥವಾಯಿತಪ್ಪ. ಅದನ್ನು ಆ ಶ್ರೀಗಳೇ ವರಿಸಿ ಬಿಟ್ರಣ್ಣ. ಹೃದಯ ನಿಜವಾದ ಸಂಪತ್ತು ಹೃದಯ ಸಂಪತ್ತು ಅಲ್ಲ.
ಸಂಪತ್ತು, ಹೃದಯ ಸಂಪತ್ತು. ಹಕ್ಕಿ ಪಕ್ಷಿಗಳಂತೆ ಹಾರಾಡುವುದೇ ನಿಜ ಜೀವನ ಎಂದರು. ಗುಡಿ ನೋಡುವುದಿಲ್ಲ, ದೇವರು ಮಾತನಾಡುವುದಿಲ್ಲ, ಆದರೆ ನಮ್ಮ ಆತ್ಮ ಶರೀರ ಮಾತನಾಡುತ್ತದೆ. ಈ ನಾಡನ್ನೇ ಸುತ್ತಲೂ ಕಾಲು ಕಟ್ಟಿದ್ದಾನೆ, ಆದರೂ ದೇವರು ದೊಡ್ಡವನು. 100 ವರ್ಷ ಶಕ್ತಿ ಕೊಟ್ಟಿದ್ದಾನೆ ಕೈಯಲ್ಲಿ. ಅಷ್ಟೇ ಅಲ್ಲಣ್ಣ, ಆ ದೇವರು ದೊಡ್ಡವನು. ನಾವೆಲ್ಲ ಅವರ ಆರಾಧಕರು. ಈ ರೈತನೇ ನಿಜವಾದ ಸಾಹುಕಾರ ಎಂದು ವರ್ಣಿಸಿಬಿಟ್ರಣ್ಣ. ಅಂತ ಶ್ರೀಗಳ ಎದುರಲ್ಲಿ ನಿನ್ನ ಸತ್ಯದ ಕೀರ್ತಿ ಆಕಾಶದ ತರ ಹಾರಿದೇನಪ್ಪ. ಅಂತ ಆಶೀರ್ವಾದ ಬರಬೇಕಾದ್ರೆ ನಿಮ್ಮಿಬ್ಬರ ಕೈ ತುತ್ತಿನ ಆಶೀರ್ವಾದವಮ್ಮ. ತಮ್ಮ, ನೀನು ನನಗೆ ಸಿಗಬೇಕಾದರೆ ಅದು ಆ ತುಳಸಿಗೇರಿ ವೀರಾಂಜನೇಯನ ಆಶೀರ್ವಾದಕರಪ್ಪ. ನೀನು ಅವನಿಂದ ನಮಗೆ ವರವಾಗಿ ಬಂದಿರುವೆ. ಅಷ್ಟೇ ಅಲ್ಲ ಸಹೋದರ, ಆ ಬಜರಂಗಿಯ ಅವತಾರ ನೀನು. ಒಂದೇ ಕಣ್ಣ, 100 ಮಾತ್ರೆಯನ್ನು ನಡೆಸಿಕೊಡುತ್ತೇನೆ. ನಿನ್ನ ಪಾದದ ನೆಗೂ ಸತ್ಯ. ತಮ್ಮ, ಭಾರತೀಯರಾದ ನಾವೆಲ್ಲ ಒಂದೇ ತಾಯಿಯ ಮಕ್ಕಳಂತೆ ನಡೆಯಬೇಕಪ್ಪ. ಜಲ ನೆಲ ಯಾವುದೇ ವಿಷಯ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿರಬೇಕು. ಹಾಗೆ ಪರ ಸ್ತ್ರೀ ಪರ ಹೆಣ್ಣನ್ನು ಕಣ್ಣೆತ್ತಿ ನೋಡಬಾರದಪ್ಪ, ಕಣ್ಣೆತ್ತಿ ನೋಡಬಾರದು. ಮತ್ತೊಬ್ಬರ ಆಸ್ತಿಗೆ ಆಸೆ ಪಡದೆ ಸತ್ಯ ಹಾಗೂ ನ್ಯಾಯದಿಂದ ಬದುಕಬೇಕಪ್ಪ. ಅಷ್ಟೇ ಅಲ್ಲ, ಈ ಮಣ್ಣಿನ ಮಗನಾದ ನೀನು ಈ ಮಣ್ಣಿನಲ್ಲಿ ಚಿನ್ನ ತೆಗೆಯುವ ಹುಡುಗನಾಗಬೇಕಪ್ಪ, ಚಿನ್ನ ತೆಗೆಯುವ ಹುಡುಗನಾಗಬೇಕು. ಯಾವ ದೊಡ್ಡ ಮಾತಣ್ಣ, ಜೈ ಜವಾನ್ ಜೈ ಕಿಸಾನ್ ಎಂಬ ಮೂಲ ಮಂತ್ರದ ಮುನ್ನಡೆದು ಕಾಂಚಿನ ಹಾಕಿ ಪರದನ ಪರಸ್ಥಿತಿಯನ್ನು ತಾಯಿಯಂತೆ ನೋಡುತ್ತೇನೆ. ಆದರೆ ಎಂಬ ಅರ್ಧ ಮಾತೇಕೆ ಸಹೋದರ, ಅರ್ಧ ಮಾತೇಕೆ. ಈ ಮಾತಿನ ಮರ್ಮವನ್ನು ನಾವೇ ತೀರರೆಂದು ಬರೆಯುತ್ತಿರುವ ಬರೆಯುವವರ ತಲೆಯನ್ನೇ ಕತ್ತರಿಸಿ ಹಾಕುತ್ತೇನೆ. ಪರಧನ ಪರಸ್ಥಿರ ಹಿಡಲು ಕಳ್ಳ ಸಂತೆಯಲ್ಲಿ ರೈತರಿಗೆ ಮೋಸ ಮಾಡಿ ಎಂದು ಬರೆಯುವ ರಾಜ್ಯವನ್ನೇ ತೆಗೆಯುತ್ತೇನೆ. ಈ ಮಣ್ಣಿನ ಆಣೆಯಾಗುವ ಸತ್ಯ. ಹೆಚ್ಚಿದೆ ಸಹೋದರ ಈ ನಿನ್ನ ನಿಶ್ಚಲವಾದ ಮಾತಿಗೆ. ಬಾ ಸಹೋದರ, ಇದೇ ಸಂತೋಷದ ಸಮಯದಲ್ಲಿ ಬಿಗಿದಪ್ಪು ಹಾರು ನನ್ನನ್ನು, ಅಪ್ಪುಗೆ ಹಾರನ್ನು. ಆಯ್ತಣ್ಣ. ಹೌದಪ್ಪ ಮೈದುನ, ನಾವು ಹಾಡೋ ಈ ಹಾಡಿಗೆ ಒಡೆದ ಹೋದ ನಮ್ಮ ಸಂಸಾರ ಕೂಡ ಒಂದಾಗ್ಬೇಕು ಮೈದುನ. ನಿನ್ನ ಆಸೆ ಅಂತ ಆಗಲಿ ಅತ್ತಿಗೆ. ಗಗನ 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 ಗಗನ